10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮರು ಪರಾಜಿತರಾದರು. ಇನ್ನು ನಮ್ಮ ವಿಜಯ ಸೂರ್ಯನ ಉದಯನಾದಂತೆಯೇ ಎಂದು ಭಾವಿಸಿದ್ದೆ. ಆದರೆ ದ್ರೋಣ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಗೆ ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುದ್ವಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಯಾರಿಂದಲೂ ಬೇಯಿಸಲು ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಪ್ರೀತಿಸಿ ನಿರಾಶನಾಗಿ ಹಿಂತಿರುಗಿದೆನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನ ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನ ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸದರನ್ನು ಕಾದು ಆಡುತ್ತಿರುವರು. ಅವರು ಬೇಗ ಹಿಂದಿರುವ ಸಾಧ್ಯತೆ ಇಲ್ಲ. ಈಗಿದರ ಉಪಾಯವೇನು? ಜಾಗೃತರಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಅಪಜಯ ಖಂಡಿತ. ಇದೆಂತ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಗದೆ ಇರುವಾಗ, ನನ್ನ ಪೂಜೆ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದ ಇರುವಂತಹ ಆಪತ್ತಾದರೂ ಏನು ದೊಡ್ಡಪ್ಪ? ಬಿಡೆ ಚಿಂತೆಯನ್ನು ತಡ ಮಾಡುದು ನನಗೆ ಕೊಡಲೇ ಅಭಯ. ದೊಡ್ಡಪ್ಪ ಬಿಡೆ ಚಿಂತೆಯನ್ನು ತಡ ಮಾಡುದು ನನಗೆ ಕೊಡಲೇ ಅಭಯ. ಪಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳದೀಗ. ದೊಡ್ಡಪ್ಪ ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳದಿ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ದೊಡ್ಡಪ್ಪ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡೆ ಚಿಂತೆಯನ್ನು ತಡವ ಮಾಡುವುದಕ್ಕೆ ಕೊಡಲೇ ಅಭಯ. ತಂದೆ ಪಾರ್ಥನ ದಯವೊಂದಿರಲೆ ಹಿಂದಿರೇಶನೆ ತಾನೇ ಬರಲೆ. ತಂದೆ ಪಾರ್ಥನ ದಯವೊಂದಿರಲೆ ಹಿಂದಿರೇಶನೆ ತಾನೇ ಬರಲೆ. ಕುಂದದ ರಣದೋಳು ಯುದ್ಧವ ಗೈವೆ. ಬಿಡ ಚಿಂತೆಯನ್ನು ತಡವ ಮಾಡುವುದಕ್ಕೆ ಕೊಡಲೇ ಅಭಯ. ಕುಮಾರ, ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನನಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತ. ನಾನು ಆ ವ್ಯೂಹವನ್ನು ಭೇದಿಸುವನು. ಅದಕ್ಕೆ ಅನುಮತಿ ಕೇಳುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದಿದ್ದು. ಬಾಬು ಅಭಿಮಾನ್ಯು ಬಾಬು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸಿದೆನು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲದವು ಮಗು. ನಾವೆಲ್ಲರೂ ಜೀವಿಸಿದ್ದು ಈ ದುಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ ಕುಮಾರ, ನಾನು ಚಿಕ್ಕವನೆಂದು ಈ ರೀತಿ ಹೇಳುವೆಯಾ? ನಿನ್ನ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರ ಪ್ರಕಾಶದಿಂದ ಅದು ಜ್ವಾಜ್ವಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾ ಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಮಾಡಿಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸುವಾದ ಸುಭದ್ರೆಯು ಆನಂದ ಬಾಷ್ಪಗಳನ್ನು ಸುರಿಸಲಿ. ಯೋಗ್ಯವ ಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತೆನು. ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ, ನನಗನುಮತಿಯನ್ನು ಕೊಡು. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮಾನಿಯ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ವೀರ ಬಾಲಕನ ಉಸ್ತಗ್ನ ಮೇಲೆ ಜಲಕ್ಷೇತ್ರವಾಗದಿರಲು ನಾನು ಸೈನ್ಯವನ್ನು ಕಟ್ಟಿಕೊಂಡು ಅಭಿಮಾನುವಿಗೆ ಸಹಾಯಕವಾಗಿ ನಿಲ್ಲುವೆನು. ಅಭಿಮಾನಿ ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಗೆ ನುಗ್ಗಿ ಛಿನ್ನ ಭಿನ್ನವಾಗಿ ಮಾಡಿಬಿಡುವು. ಅನಿರೀಕ್ಷಿತವಾಗಿ ಬಂದೊದಗಿದ ಸಹಾಯವನ್ನು
ಕೈ ಬಿಡುವುದು ಉಚಿತವಲ್ಲ. ಭೀಮ, ನಿನ್ನಿಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡೆಯನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಇವನನ್ನು ಬಿಟ್ಟಿರಲಾಗದು. ಧನಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಅವನನ್ನು ಸೇರಲಿ. ಕುಮಾರ ಅಭಿಮನ್ಯು, ಯುದ್ಧ ರಂಗದಲ್ಲಿ ಹೋರಾಡಿ ಜಯಶಾಲಿಯಾಗಿ ಹಿಂದಿರುಗಿ ಬಾ. ದ್ರೋಣ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪ ವ್ಯೂಹವಾಗಲಿ. ಅರಸಿದನು. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರು. ಭಯವೆಲ್ಲಿರುವುದು? ನಡೆ ದೊಡ್ಡಪ್ಪ. ವೀರದ ರಂಜೆ ನನ್ನ ತಂದೆ, ಭಯವೇನೆಂಬುದ ನಾನರಿಯೇ. ವೀರದ ರಂಜೆ ನನ್ನ ತಂದೆ, ಭಯವೇನೆಂಬುದ ನಾನರಿಯೇ. ದ್ರೋಣರ ಚಕ್ರ ವ್ಯೂಹವ ಭೇದಿಸಿ, ದ್ರೋಣರ ಚಕ್ರ ವ್ಯೂಹವ ಭೇದಿಸಿ ವೀರಾಗ್ರಣೀಯತೆ ನಾ ಮೆರವೆ, ವೀರಾಗ್ರಣೀಯತೆ ನಾ ಮೆರವೆ. ಭಕ್ತನ ಮೆಚ್ಚಿಸಿ ಪಾಶುಪದಾರ್ಥನ ಪಡೆದಿಯ ಹೊರಗುತ್ತದೆ. ಭಕ್ತನ ಮೆಚ್ಚಿಸಿ ಪಾಶುಪದಾರ್ಥನ ಪಡೆದಿಯ ಹೊರಗುತ್ತದೆ. ನಿನ್ನೆ ಸೌರದಿ ಮೆರೆಯವರಳವು, ನಿನ್ನೆ ಸೌರದಿ ಮೆರೆಯವರಳವು. ಭೂಮಳೆಗೆರೆಯಲ್ಲಿ ಹೊರಗಡವು, ಭೂಮಳೆಗೆರೆಯಲ್ಲಿ ಹೊರಗಡವು. ಕೌರವ ವೀರರ ಹೃದಯವ ಬೇದಿಸುವುದೆನ್ನೆಯದನ್ನು ದಾಕಾರರವ. ಕೌರವ ವೀರರ ಹೃದಯವ ಬೇದಿಸುವುದೆನ್ನೆಯದನ್ನು ದಾಕಾರರವ. ವೈರಿಗಳ ಜಗಳ ಗಡಗಡ ನಡುಗಿಸಿ, ವೈರಿಗಳ ಜಗಳ ಗಡಗಡ ನಡುಗಿಸಿ ವಿಜಯಸ್ವನಿ ಜಯ ಜೈಕಾರ, ವಿಜಯಸ್ವನಿ ಜಯ ಜೈಕಾರ, ವಿಜಯಸ್ವನಿ ಜಯ ಜೈಕಾರ. ಎಲ್ಲಿರುವೆ ಓ ಚೆಲುವೆ, ಎಲ್ಲಿರುವೆ ನೀ ಬಾ ಚೆಲುವೆ. ಎಲ್ಲಿರುವೆ ಓ ಚೆಲುವೆ, ಎಲ್ಲಿರುವೆ ನೀ ಬಾ ಚೆಲುವೆ. ಸೌರಭ ಬೀರುವ ಈ ವನದಲ್ಲಿ, ಸೌರಭ ಬೀರುವ ಈ ವನದಲ್ಲಿ ಎಲ್ಲಿರುವೆ ಓ ಚೆಲುವೆ. ತಾವರೆ ಪುಷ್ಪದ ಪರಿಮಳ ಬೀರಿ ತಾವರೆಯಂತೆ ಅರಳುವ ಬಾರೆ, ತಾವರೆ ಪುಷ್ಪದ ಪರಿಮಳ ಬೀರಿ ತಾವರೆಯಂತೆ ಅರಳುವ ಬಾರೆ. ಎಲ್ಲಿರುವೆ ಓ ಚೆಲುವೆ. ಬಾಬಾರೆ ಬಾಮಿನಿ ನೀ ತೋರೆ ಮುಖವ, ಬಾಬಾರೆ ಬಾಮಿನಿ ನೀ ತೋರೆ ಮುಖವ. ಎಲ್ಲಿರುವೆ ಓ ಚೆಲುವೆ, ಎಲ್ಲಿರುವೆ ನೀ ಬಾ ಚೆಲುವೆ. ಎಲ್ಲಿರುವೆ ಓ ಚೆಲುವ, ನಾನೆಲ್ಲಿರುವೆ ಬಾ ಚೆಲುವ.
ಸ್ವಾಮಿ. ಪ್ರಾಣೇಶ್ವರಿ, ಪ್ರಾಣೇಶ್ವರ, ನಾನು ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿವಸಗಳಿಂದಲೂ ಹಂಬಲಿಸುತ್ತಿರುವೆ. ಈ ದಿನ ಪ್ರಿಯ ಶೃಂಗಾರವನದಲ್ಲಿ ಸಲ್ಲಾಪದಿ ನದಿ ನೀವು ಚೆಲುವಿನ ಲತೆ ಕಾದಿದೆ ಬಾ ಮಧುವೈರಲು ಭ್ರಮರಾ ಚೆಲುವೆ ಪರಾಗದ ಮದುವೆ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿನಿ ಬೆಳಕನ್ನು ಚೆಲ್ಲುತ್ತಾ ಪ್ರೇಮದ ಜ್ಯೋತಿಯೇ ಬೆಳಕನ್ನು ಚೆಲ್ಲುತ್ತಾ ಬಾ ಚೆಲುವೆ ಪರಾಗದ ಮದುವೆ ಗುಡಿನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹನೆ ಗುಡಿನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹನೆ ವಿರಹದ ತಾಪವ ನೀಗಿಸು ಬಾಲಲನೆ ವಿರಹದ ತಾಪವ ನೀಗಿಸು ಬಾಲಲನೆ ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಬಾ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿನಿ ಬೆಳಕನ್ನು ಚೆಲ್ಲುತ್ತಾ ಪ್ರೇಮದ ಜ್ಯೋತಿಯೇ ಬೆಳಕನ್ನು ಚೆಲ್ಲುತ್ತಾ ಬಾ ಚೆಲುವೆ ಪರಾಗದ ಮದುವೆ ಭ್ರಮರದ ಬರುವಿಗೆ ಬರುವನಿಗಾದಿನ ಪರಿಮಳ ತುಂಬಿದ ಸುಮಧುರತೆಯ ಭ್ರಮರದ ಬರುವಿಗೆ ಬರುವನಿಗಾದಿನ ಪರಿಮಳ ತುಂಬಿದ ಸುಮಧುರತೆಯ ಸರಸದಿ ಬಣ್ಣಿವ ಮೋಹನ ಕವಿನಿ ಸರಸದಿ ಬಣ್ಣಿವ ಮೋಹನ ಕವಿನಿ ನಿನ್ನ ಮನದಳು ಅನುದಿನ ಬೆಳಗುತ್ತ ನಿನ್ನಳ ಮನದಳು ಅನುದಿನ ಬೆಳಗು ನಾ ಚೆಲುವ ಪರಾಗದ ಮದನ ಪ್ರೇಮದ ಜ್ಯೋತಿನಿ ಪ್ರೇಮದ ಜ್ಯೋತಿ ಬೆಳಗು ಚೆಲುವ ಪರಾಗದ ಮದನ ಸುಂದರಿ, ದೇವ ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇನೆಂಬುದಾಗಿ ಕೊಟ್ಟಿರುವೆ. ಇನ್ನು ನನ್ನದಾಗಿ ಏನು ಉಳಿದಿರುವುದು? ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವೆಂದು ಸ್ವಾಮಿ. ಪ್ರಿಯ, ಪ್ರೇಮದ ಬನದಲ್ಲಿ ಅರಳಿ ನಿಂತಿದೆ ಒಂದು
ಪ್ರೇಯಸಿ, ನಾನು ಅದನ್ನು ಬಲ್ಲೆ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನು ನಲಿಸುವುದು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಕಾಂತಿಯಿಂದ ಜಗತ್ತನ್ನ ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ಪ್ರೇಮದ ವಿಚಾರವೂ ಆಗಿದೆ. ಅದೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳ ಆಕರ್ಷಣಾ ವಿಕರ್ಷಣಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾದೆವು. ಈ ದಿನ ಪುನಃ ಸಮ್ಮಿಳಿತರಾದೆವು. ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ. ಪ್ರಾಣೇಶ್ವರ, ದೇವರ ಈ ಪೂಜೆಯನ್ನು ಬಯಸಿದಾಗ ಭಕ್ತರ ಆತ್ಮವನ್ನು ನಿರಾಕರಿಸುವನೆ. ಬನ್ನಿ ಪ್ರಿಯ, ಈ ಪೀಠವನ್ನು ಅಲಂಕರಿಸಿ. ದೇವ, ನಾನೇ ಆಯ್ದುಕೊಂಡು ಹೂಗಳಿಂದ ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗು ದೇವ. ಪ್ರಾಣೇಶ್ವರ. ಪ್ರಾಣೇಶ್ವರಿ, ಬೇಡ ಮನದ ವಿರಸ ಭಾವ, ಇದು ನಿನಗಾಗಿ ಕಾಣಿರೋ ಜೀವ. ಪ್ರಾಣೇಶ್ವರ. ಬೇಡ ಮನದ ವಿರಸ ಭಾವ, ಇದು ನಿನಗಾಗಿ ಕಾಣಿರೋ ಜೀವ. ಬಿಗುಮಾನವ ತೋರದೆ ಬಾಬಳಿಗೆ ಹೊಸ ಪ್ರಾಣೇಶ್ವರಿ, ಬಾಬಳಿಗೆ ಮನಸ ಪ್ರಾಣೇಶ್ವರಿ, ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟನು. ಆದರೆ ಪ್ರೇಯಸಿ, ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಪಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ದೇವ, ಈ 4 ದಿವಸಗಳಿಂದಲೂ ಯುದ್ಧದಲ್ಲಿ ನಿರತರಾಗಿರುವರೆ. ಈ ದಿನವಾಗಲೂ ನನ್ನೊಂದಿಗೆ ಕಾಲವನ್ನು ಕಳೆಯಬಾರದೆ? ದ್ರೋಣನ ಗೆಳತಿ ಪ್ರಿಯತಮೆ ಬಾರೆನಿ, ಗೆಳತಿ ಪ್ರಿಯತಮೆ ಬಾರೆನಿ. ಏನೋ ಸಂತೋಷ, ಏನೋ ಉಲ್ಲಾಸ, ಏನೋ ಸಂತೋಷ, ಏನೋ ಉಲ್ಲಾಸ. ಹೇಳಲ್ ಅಸದಳ, ಹೇಳಲ್ ಅಸದಳ. ಮಾಮರ ಕೋಗಿಲೆ ಕೂಗಿದ ಸಮಯ, ಹೃದಯದ ಕೋಗಿಲೆ ಇಂಚರಗೈಯ. ಮಾಮರ ಕೋಗಿಲೆ ಕೂಗಿದ ಸಮಯ, ಹೃದಯದ ಕೋಗಿಲೆ ಇಂಚರಗೈಯ. ಹೃದಯದ ಭಾವನೆ ಮಧುರ ಮಧುರ, ಹೃದಯದ ಭಾವನೆ ಮಧುರ ಮಧುರ. ಗೆಳತಿ ಪ್ರಿಯತಮೆ ಬಾರೆನಿ, ಏನೋ ಸಂತೋಷ, ಏನೋ ಉಲ್ಲಾಸ, ಏನೋ ಸಂತೋಷ, ಏನೋ ಉಲ್ಲಾಸ. ಹೇಳಲ್ ಅಸದಳ, ಹೇಳಲ್ ಅಸದಳ. ಮಾಮರ ಕೋಗಿಲೆ ಕೂಗುವ ಸಮಯ, ಹೃದಯದ ಕೋಗಿಲೆ ಇಂಚರಗೈಯ. ಮಾಮರ
ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರು. ನನ್ನನ್ನು ತಡೆಬೇಡ ಪ್ರೇಯಸಿ, ನಗುಮುಖದಿಂದ ಕಳಿಸಿಕೊಡು. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ನಿಮಗೆ ಸಹಾಯಕರಾಗುವೆನು. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಪ್ರೇಯಸಿ, ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತ ಸ್ಥಾನವಲ್ಲ. ಹೌದೇ ಪ್ರಿಯ? ನಿಲ್ಲು ನಿಲ್ಲು ಉತ್ತರ. ಈ ಕೋಮಲ ಶಾಂತರಾಗಿ ಸ್ವಾಮಿ. ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೆ ಇರಿಸಿ ನೋಡಲೇ? ನಿಲ್ಲು ನಿಲ್ಲು ಉತ್ತರ. ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಅವುಗಳನ್ನು ಎದೆ ಇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯ ನನಗೆ ಆಶ್ರಯನ್ನು ಕೊಡು. ಅಬ್ಬ, ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜಾನನ ನಾವಲ್ಲಿ ನನ್ನ ಪ್ರೇಮಾಚಲ ಪ್ರೇಮಾಚಲ ಏಕಾಂಗಿಯಾಗಿ ಕಾಂತೆಗೆ ಹೋಗಕ್ಕೆ ಏಕಾಂಗಿಯಾಗಿ ಕಾಂತೆಗೆ ಹೋಗಕ್ಕೆ ಸಾಕಿ ವಿನೋದ ಸರೋಜಾನನ ನಾವಲ್ಲಿ ನನ್ನ ಪ್ರೇಮಾಚಲ ನೀರಜ ನೇತ್ರೆ ವೃತ ಕೋಪವೇ ಆನಂದವ ನೀರೆ ನಾ ಬೇಡುವೆ. ನೀರಜ ನೇತ್ರೆ ಕಾರುಣ್ಯಶೀಲೆ ಕೋಮಲೆ ಬಾಲೆ ಸಂಗ್ರಾಮಕ್ಕೆಂತ ನೀ ಹೋಗುವೆ. ಕಾರುಣ್ಯಶೀಲೆ ಕೋಮಲೆ ಬಾಲೆ ಸಂಗ್ರಾಮಕ್ಕೆಂತ ನೀ ಹೋಗುವೆ. ನೀರಜ ನೇತ್ರೆ ವೃತ ಕೋಪವೇ ಆನಂದವ ಬೀರೆ ನಾ ಬೇಡುವೆ. ನಾ ಬೇಡುವೆ ನಾ ಬೇಡುವೆ. ಮಾಮಿನಿ ಕೋಪ ಸಾಕಿತ ರೂಪ, ಮಾಮಿನಿ ಕೋಪ ಸಾಕಿತ ರೂಪ ಕಾರುಣ್ಯ ಸಂಪನ್ಯ ಲಾವಣ್ಯ ಬೀರೆ. ಕಾರುಣ್ಯ ಸಂಪನ್ಯ ಲಾವಣ್ಯ ಬೀರೆ. ವೀರಸತಿ ಆ ವೀರಸತಿ ಆ ವೀರಸತಿ ಎಂದಿಗ ರಾರಾಜಿಸೆ. ನೀರಜ ನೇತ್ರೆ ವೃತ ಕೋಪವೇ ಆನಂದವ ಬೀರೆ ನಾ ಬೇಡುವೆ. ನಾ ಬೇಡುವೆ ನಾ ಬೇಡುವೆ. ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿ ಈಗಲೂ ನೀನು ನಗುತ್ತಿರುವೆಯಾ? ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು? ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯ ಪ್ರಿಯೆ, ಗಾನಮಯಿಯಾದ ಉತ್ತರೆಯನ್ನು ಸೃಷ್ಟಿಸಿದ ಕಲಾವಿದನ ತನವೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿರಿ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವು ನಿನ್ನ ಕ್ಷತ್ರಿಯನ ಧರ್ಮ. ನೀವಾ ಧರ್ಮವನ್ನು ಪಾಲನೆ ಮಾಡಬೇಕಲ್ಲವೇ ಪ್ರಿಯ? ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನದಾನಂದವಾದಿಡುವಾರೆ. ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೇಕೆ ಓಡುವೆ ನೀ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೇಕೆ ಓಡುವೆ ನೀ. ನನ್ನ ನಿನ್ನ ಪ್ರೇಮದ ಕಾವ್ಯ ನನ್ನ
ಮನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನಕಾನಂದವ ನೀಡುವಾರೆ ಮನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ ಬಯಸಿದ ನಿನ್ನ ತೋಳ ಸೆರೆಯ ನೀಡಲೇ ಓಡುವೆನು. ಬಯಸಿದ ನಿನ್ನ ತೋಳ ಸೆರೆಯ ನೀಡಲೇ ಓಡುವೆನು. ಹೌದೇ ನನ್ನ ನಿನ್ನ ಪ್ರೇಮದ ಕಾವ್ಯ. ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿ ತನುಮನ ತನುಮನ ಮನದಾಸಿನ ಬಯಸಿದೆ ಸುಂದರ. ಸಂತೋಷ ಚಿತ್ತಳಾಗಿ ನನ್ನನ್ನು ತಿಳಿಸಿಕೊಡಬಲ್ಲೆಯ ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲ ಎಂದು ಹೇಳು ಪ್ರೇಷ ದುಃಖಿಸ್ತಿಲ್ಲ ಸ್ವಾಮಿ. ಅಥವಾ ಪ್ರಶ್ನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾದ ಪತ್ನಿಯು ವೀರಾಂಗನ ಎನಿಸಿಕೊಳ್ಳಬಲ್ಲಳಿ. ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರರಾಗಿ ಉತ್ತರಿಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸ ವರ್ಣನೆಯಾಗಿ ನಿರ್ವಹಿಸಿರುವಳು. ನಾನು ನೋಡುವುದೇ ನನ್ನ ಈಶ್ವರ ಸ್ವರ್ಣದ ಪುತ್ತಳಿಯಲ್ಲಿ ಶಿರಿಸಿದ ಮಾಧವ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಇಹ ಸಂಸಾರ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯೆ ಆರ್ಯವರ್ತದಲ್ಲಿ ನೀನು ನಾರೀ ರತ್ನಳು. ನೀವು ಕ್ಷತ್ರಿಯ ರತ್ನರು. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ಪ್ರಿಯ? ಹೌದು, ಆದರೆ ನಿನಗಾವ ಗೌರವವೂ ಇಲ್ಲವೇ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ತನ್ನ ಹೃದಯದ ದುಃಖಾವೇಗವನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗುದಿರಿಸದೆ ಪತಿ ಪುತ್ರರಿಂದ ಬೀಳ್ಕೊಂಡಿರುವುದು ಅವರಿಗೆ ಗೌರವವೂ ಇಲ್ಲವೇ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಲಾದ ಮಡದಿ ಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸವನ್ನು ನೀನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತು ಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅದೇ ಅವಳ ಜೀವನ ಸರ್ವಸ್ವವಲ್ಲವೇ ದೇವ? ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳು ಪ್ರೇಯಸಿ. ಅಳುವುದಿಲ್ಲ ಪ್ರಭು. ನಿಮ್ಮ ಆಂತಿಗೆ ವಿರುದ್ಧವಾಗಿ ಒಂದೇ ಒಂದು ತೊಟ್ಟು ಕಂಬನಿಯು ಈ ಭೂಮಿ ಮೇಲೆ ಬಿದ್ದರು ನನ್ನ ಕೈಯಾದ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆ. ಉತ್ತರಿಯು ವೀರಸತಿ, ಪತಿಯ ಆಜ್ಞೆಗಳಿಗೆ ದೇವರಾಜ್ಞೆ ಅಂತಲವೇ ಸ್ವಾಮಿ? ಇನ್ನು ನನಗಾಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವನು. ನನಗಿನ್ನು ಅಪಜಯವಿಲ್ಲ. ಜವದಲ್ಲಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ ಜವದಲ್ಲಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯಂತದಿ ಬರ ಸಹಸ್ರ ಕುಪಾಂಡ ಭಯಂಕರ ಮಹಾಭೀಕರ ಜಯಂತದಿ ಬರ ಸಹಸ್ರ ಕುಪಾಂಡ ಭಯಂಕರ ಮಹಾರಥಿಗ ಬಾವು ಪದಾರ್ಥ ಬರಿರುತ್ತೆ ಮಹಾರಥಿಗ ಬಾವು ಪದಾರ್ಥ ಬರಿರುತ್ತ ಮಹಾಕಾರಿ ಪಟ ಸಮಕ್ರಾಂತ ವಿಜಯ ಜವದಳಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಅಯಿತ ನಿವಾಯುತ ಋಷು ಮಧುರು ಗಗಜ ಸಹಿತ ವಿಪಮ ಮುದಿತ ಅಯಿತ ನಿವಾಯುತ ಋಷು ಮಧುರು ಗಗಜ ಸಹಿತ ವಿಪಮ ಮುದಿತ ತುಯಿನ ರೋಜ ಕುಲ ಮಹಾಪ್ತ ನಿಖಿಲ ತುಹಿನ ರೋಜ ಕುಲ ಮಹಾಪ್ತ ನಿಖಿಲ ಕೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ಜವದಳಿ ಕಿಸೈ ಮೆರವಿ
ರಣಭೂಮಿಯ ಪರಿಯ ವಿಜಯ. ಮಾತಾಡಿ. ಪರಮಾತ್ಮ, ವಾ. ಈ ಉಭಯ ಸೈನ್ಯಗಳ ಮಧ್ಯೆ ಪರಮಾತ್ಮ ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಿಸಿದ್ದಲಿರುವ ವೀರರು ನನಗೊಂದು ಸಾರಿ ತೋರಿಸು. ನಿನ್ನ ಇಚ್ಛೆ ಅರ್ಜುನ. ನೋಡು, ಕುರುಪಾಂಡವರ ಕೌರವನ ಚದುರಂಗ ಬಲ ಸಮೇತವಾದ ಚೆಂಡು ಮಾರುತವು ಉನ್ಮೂಲನವಾದ ಸಾರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ದುರ್ಯೋಧನನು ದುಶ್ಯಾಸನೊಡನೆ ಸೇನಾರತಿಯನ್ನು ಪರಿಸಲಿಸುತ್ತಿರುವನು. ಜಯದ್ರಥನ ಬಲಗಡೆ ಅಶ್ವತ್ಥಾಮನು ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣರು ಅಲ್ಲಿ ನಿಂತಿರುವರು. ಇತ್ತ ನೋಡು ಪಾರ್ಥ, ಸ್ವರ್ಣಮಯ ಶೋಭಿತವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಕುಳಿತಿರುವ ಕೌರವರ ಸೇನಾಪತಿ ಭೀಷ್ಮನು. ಆತನು ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಹೇ ಭೀಷ್ಮಾನ್ ಕೃಪಿತವಹ, ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವು ಅಥವಾ ಉತ್ಥಾನವು? ಏಕೆ ಮಿತ್ರ, ಏಕೆ ವಿಚಲಿತನಾಗಿರುವೆ? ಪರಮಾತ್ಮ, ಬೇಡ ಮಾಧವ ಬೇಡಿಕೊಂಬೆ ನಾ ದೇವ, ಬೇಡ ಮಾಧವ ಬೇಡ ಮಾಧವ ಬೇಡಿಕೊಂಬೆ ನಾ ದೇವ, ಬೇಡ ಮಾಧವ ನುಡಿಯಲ್ಲಿ ನೋವಾಗಿ ಯುದ್ಧ ಮಾಡಿ ನುಡಿಯಲ್ಲಿ ನಾನು ಕೆಡನೆನಿಸಲಾದೆ. ಬೇಡ ಮಾಧವ ಬೇಡಿಕೊಂಬೆ ನಾ ದೇವ, ಬೇಡ ಮಾಧವ ನೋಡು ಪಾರ್ಥ ಏರಿದನವಿದೇಕೆ, ನೋಡು ನೋಡು ಪಾರ್ಥ. ಅರ್ಜುನ, ನೋಡು ನೋಡು ಪಾರ್ಥ ಏರಿದನವಿದೇಕೆ, ನೋಡು ನೋಡು ಪಾರ್ಥ. ನಾಡಾದಿಂದ ಶರಮ ಉಡು ಬೇಗ ಪಾರ್ಥ. ನಾಡಾದಿಂದ ಶರಮ ಉಡು ಬೇಗ ಪಾರ್ಥ. ನೋಡು ನೋಡು ಪಾರ್ಥ ಹೇಳಿದನವಿದೇಕೆ, ನೋಡು ನೋಡು ಪಾರ್ಥ. ಗುರುವು ಬಾಂಧವಾರ ವಧಿಸಲಾರೆ ದೇವ, ಗುರುವು ಬಾಂಧವಾರ ವಧಿಸಲಾರೆ ದೇವ, ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಳಲಾಡೆನೋ ದೇವ, ಬೇಡ ಮಾಧವ ಬೇಡಿಕೊಂಬೆ ನಾ ದೇವ, ಬೇಡ ಮಾಧವ ಶಿಕ್ಷ ನಾನು ಶಿಷ್ಟ ಪಾಲನಾನು, ದುಷ್ಟ ಶಿಕ್ಷ ನಾನು ಶಿಷ್ಟ ಪಾಲನಾನು, ಸೃಷ್ಟಿಕರ್ತ ನಾನು, ಸೃಷ್ಟಿಕರ್ತ ನಾನು, ಸೃಷ್ಟಿಕರ್ತ ನಾನು, ಸೃಷ್ಟಿಕರ್ತ ನಾನು,
ಧರಿಸಲಾರೆ ದೇವ. ಅರ್ಜುನ ಕರದಿ ಗಾಂಡಿವಾವ ಧರಿಸಲಾರೆ ದೇವ. ಮರಳು ಮಾತಿನೇಗೆ ಮರಳು ಮಾತಿನೇಗೆ ಮರಳು ಮಾತಿನೇಗೆ ಮರಳು ಮಾತಿನೇಗೆ ಮರಳು ಮಾತಿನೇಗೆ. ಕರವ ಮುಗಿವೆನು ದೇವ ಬೇಡ ಮಾಧವ, ಬೇಡಿಕೊಂಬೆನ ದೇವ ಬೇಡ ಮಾಧವ ಮಾಧವ. ಮಾಧವ ಎಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ. ಅರ್ಜುನ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ. ದೈವನೀತಿ ಪಾಠ ನೋಡು ನೋಡು ಪಾಠ, ಹೇಳಿದನವಿದೇಗೆ ನೋಡು ನೋಡು ಪಾಠ ಪಾಠ ಪಾಠ. ಪರಮಾತ್ಮ ಅರ್ಜುನ ಏನು ಹೇಳಲಿ? ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನ ಬೆಂದ ತಾವರೆಂತೆ ನನ್ನ ಮುಖವು ಬಾಡಿರುವುದು. ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟಿರುವುದು. ನಾಲಿಗೆಯು ಹೊಣಗುತ್ತಿರುವುದು. ಗಾಂಡೀವವು ಕೈಯಿಂದ ಕಳಚಿತು. ಕಾಲುಗಳಲ್ಲಿ ನಿಲ್ಲಲು ತಾಣವಿಲ್ಲ. ಪರಮಾತ್ಮ, ಈ ಜ್ಞಾತಿವದಿ ಗುರು ಹಿಂಸೆಗೆ ಕೈ ಹಾಕಲಾರೆ. ರಥವನ್ನು ಹಿಂತಿರುಗಿಸಿ ಮಿತ್ರ, ನನಗೆ ಈ ಯುದ್ಧವು ಬೇಡ. ಅರ್ಜುನ, ಈ ವಿಷಮೋಸಾರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಆರಿನಂತೆ ವರ್ತಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಕುರು ಸೈನ್ಯದ ಕಡೆ ಒಂದು ಸಾರಿ ದೃಷ್ಟಿಸಿ ನೋಡು. ಭೀಷ್ಮನು ಪೂಜ್ಯ ಪಿತಾಮಹನು. ಹೌದು. ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣ ಕಲಿಸಿಕೊಟ್ಟ ಗುರುವು. ಪೂಜ್ಯಾರ್ಹರಾದ ಇವರುಗಳೇ ಬಾಣವನ್ನು ಹೂಡುವುದೇ. ಗುರುವದಿಗೆ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿ ಶ್ರೇಷ್ಠಕರವಲ್ಲವೇ ಪರಮಾತ್ಮ? ಈ ಸ್ವಜನ ವಧೆ ನನಗೆ ಸಮ್ಮತವಲ್ಲ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು. ಜನಾರ್ದನ, ಯುದ್ಧದ ಹೆಸರಿತ್ತದರೆ ನನ್ನ ಹೃದಯವು ಕಂಪಿಸುವುದು, ರೋಮಾಂಚನವು ಹುಟ್ಟಿರುವುದು. ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ಯಾವ ಧರ್ಮವು ಇಲ್ಲವೇ ಪರಮಾತ್ಮ? ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನು ತ್ಯಜಿಸಬಹುದು. ಪರಧರ್ಮ ಅಮನೆಯು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮ ಯುದ್ಧ. ನೀನು ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಇಹದಲ್ಲಿ ಸ್ವರ್ಗವನ್ನು ಅಸ್ತ್ರಗಳನ್ನು ಧರಿಸು, ಇಹೋಗಿ ಎನ್ನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಕರ್ಮಯೋಗಿ, ಇಹಲೋಕದಲ್ಲಿ ನಿರ್ದಿಷ್ಟವಾದ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರು. ಅವುಗಳ ನೆನಪು ನನಗಿರುವುದು, ಆದರೆ ನಿನಗಿಲ್ಲ. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇದೇ ನನ್ನ ಅವತಾರದ ಗುರುತುಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರ ಕರುಣಿಸುವ ಮಹಾಮಹಿಮನೆ. ನಾನು ಮಾಯಾರೂಪಿ ಧರಿತ್ರಿನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ವೇದಗಳಲ್ಲಿ ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಶಾಮವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನೂ ಆಗಿರುವುದು. ನನ್ನ ಋಷಿಗಳಲ್ಲಿ ಭೃಗುವೂ ಆಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅಬೋಧ,
ಅನಂತ ಅದರೊಳು ಒಂದಾದ ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿಗಳು ನಡೆಯುವುದು. ಪರಮಾತ್ಮ, ನಿಮ್ಮ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಯೋಗೀಶ್ವರ, ನಿನ್ನ ವಿಶ್ವರೂಪನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ತಹ ಭಯಂಕರ ರೂಪವಿದು, ಮಾನವನ ಚಕ್ಷುಗಳಿಂದ ನೋಡಲಾನು ಪ್ರಭು. ಏ ಗೋಪಿಕಾ ವಲ್ಲಭ, ನನ್ನ ಚಿತ್ತ ರಂಜಕನಾದ ನಿನ್ನ ಸುವಾಸ ವದನವೆಲ್ಲಿ? ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಗು ನೀನಾಗಿ ಸ್ಥಿರ ಚಿತ್ತವಾಯ್ತೇ ದೇವಾ. ಕಿಂಕರನ ಪೊರೆಯ ಕರುಣಾ ಮೂರ್ತಿ, ನಿನ್ನ ಸೌಮ್ಯ ರೂಪವನ್ನು ತೋರ. ಶರಣು ಶರಣು ಗಿರಿಧಾರೇ ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದಿ, ಜೋಡಿಸಿ ಕರಗಳ ಬೇಡುವೆ ಚರಣದಿ. ಮಾಡು ಕೃಪೆಯನೋ ಕೃಷ್ಣ, ಕೃಷ್ಣ ಕೃಷ್ಣ. ಮಾಡು ಕೃಪೆಯನು ಪಾಮರನೆಲ್ಲೋ, ಮಾಡು ಕೃಪೆಯನು ಪಾವನನೆಲ್ಲೋ. ಭೀಕರ ರೂಪದಿ ಬೇಗೆಯನ ಸಹಿಸೆ, ಭೀಕರ ರೂಪದಿ ಬೇಗೆಯನ ಸಹಿಸೆ. ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ತೆಗೆದುಕೋ ಧನುಮಾನಗಳನ್ನು, ವಿಜಯ ಕಹಳೆಗಳನ್ನು ಮುಡಿಸು. ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಆಜ್ಞೆ ಮಾಧವ.
ದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲಾ ಜಯ ಮಂಗಳವರ ಗುಣ ಶ್ರೀಲೋಲಾ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಲಕ್ಷ್ಮೀ ರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಹರ ನಮಃ ಪಾರ್ವತಿ ಪದಗೆ राजा रामचंद्र महाराज की महारुद्र नमान की बोलो सब संतन की श्री रामचंद्र प्रभु की बोलो भारत माता की